ನಾವೇನ್ ತಿಳ್ಕೊಂಡಿವಿ, ಸಂತರು ಅಂದ್ರ ತಪ್ಪಲ ತಿಂದು ಬದುಕವ್ರು. ಸಂತರು ಅಂದ್ರ ಗುಹೆಯೊಳಗಿರವು. ಸಂತರು ಅಂದ್ರ ದಿಗಂಬರದಾಗಿರವು. ಸಂತರು ಅಂದ್ರ ತಲೆ ಕೆಳಗ ಕಾಲ ಮ್ಯಾಲ ಮಾಡಿ ನಿಂದ್ರವ್ರಿಗೆ ಸಂತರು ಅಂತ ತಿಳ್ಕೊಂಡ್ರಿ. ಮತ್ತು ಬರೀ ತಪ್ಪಲ ತಿಂದವ್ರಷ್ಟೇ ಸಂತರು ಅನ್ನೋದಾದ್ರ ನಿಮ್ಮ ತೊಗರಿ ಕೀಡಿ ಹತ್ತಿರ್ತಾವ. ಕೀಡಿನ ತಪ್ಪಲ ತಿಂತಾವಿಲ್ಲ, ಮತ್ತ ಅದಕ್ಕೆ ಸಂತರು ಅನ್ಲಿಕ್ಕೆ ಆಗ್ತದೆ. ದಿಗಂಬರರಿದ್ದವ್ರಷ್ಟೇ ಸಂತರು ಅಂತ ಅನ್ನೋದಾದ್ರ ನಿಮ್ ಮನ್ಯಾಗಿನ ಆಕಳ ಎಮ್ಮಿ ಎತ್ತವೇನ್ ಜೀನ್ಸ್ ಪ್ಯಾಂಟ್ ಹಾಕೊಂಡವಲ್ಲ ಅವೇನ್ರ ಅವು ದಿಗಂಬರವೇ ಅದಾವ, ಅವ್ರಿಗೆ ಸಂತರ ಅನ್ಲಿಕ್ಕೆ ಆಗ್ತೈತಿ ನಮ್ಗೆ. ಇಲ್ಲ ಗುಹೆಯೊಳಗಿರೋರು ಸಂತರು ಅಂದ್ರೆ ಹೆಗ್ಗಣದ ಎಲ್ಲ ಇಡೀ ಗುಹೆಯೊಳಗೆ ಇರ್ತಾವ, ಅವಕ್ ಸಂತರ ಅನ್ಲಿಕ್ಕೆ ಆಗ್ತೈತೆ. ಇಲ್ಲ ತಲಿ ಕೆಳಗ ಮಾಡಿ ಕಾಲ್ ಮ್ಯಾಲ ಮಾಡಿ ನಿಂದ್ರವ್ರು ಸಂತರು ಅಂತ ಅನ್ನೋದಾದ್ರ ಈ ತೌಲ್ ಬಾವ್ಲೆ ಅಂತ ಹತ್ತಿರ್ತೇವೆ. ತಗಲ್ ಬಾವ್ಲೆ ಏನಂತೀರಿ ನಿಮ್ ಕಡೆ? ಅದು ತಲೆ ಕೆಳಗ ಕಾಲ್ ಮ್ಯಾಲ ಮಾಡಿ ಜೋತ್ ಬಿದ್ದಿರ್ತೈತಲ್ಲ, ಮತ್ತ ಅದಕ್ಕೆ ಸಂತರು ಅನ್ಲಿಕ್ಕೆ ಆಗ್ತೈತೆ ಅನ್ನೋ. ಮತ್ ಹಂಗಾದ್ರೆ ಸಂತರು ಅಂತ ಯಾರಿಗೆ ಕರಿಬೇಕು? ಈ ದೇಶದ ದಾರ್ಶನಿಕರು ಸಂತ ಅನ್ನುವ ಪದಕ್ಕ ಬಹಳ ಸುಂದರವಾದ ವ್ಯಾಖ್ಯಾನ ಮಾಡಿದ್ರು. ಸಂತರು ಅಂದ್ರ ಅವ್ರು ಲಗ್ನ ಆಗಿರ್ತಾರೋ ಬಿಟ್ಟಿರ್ತಾರೋ ಪ್ರಶ್ನೆ ಅಲ್ಲ. ಲಗ್ನ ಆದವ್ರಷ್ಟೇ ಸಂಸಾರಿಗಳು, ಲಗ್ನ ಆಗ್ಲಾರ್ದವ್ರು ಸಂತರು ಅಂತಲ್ಲ. ಸಂತ ಅಂತ ಯಾರಿಗೆ ಅನ್ಬೇಕು ಅಂದ್ರ ಸಂತುಷ್ಟ ಸತತಂ ಯೋಗಿ. ಯಾರಿಗೆ ಸಂತರ ಅನ್ಬೇಕು ಅಂದ್ರ ಜೀವನದಲ್ಲಿ ಒಮ್ಮೆ ಸೋಲು ಬರ್ತದೆ, ಒಮ್ಮೆ ಬಡತನ ಬರ್ತದೆ, ಒಮ್ಮೆ ಕಷ್ಟ ಬರ್ತದೆ, ಒಮ್ಮೆ ಅಪಮಾನಗಳು ಬರ್ತವೆ, ಒಮ್ಮೆ ಚುಚ್ಚು ನುಡಿಗಳು ಬರ್ತವೆ. ಇವೆಲ್ಲವುಗಳ ಮಧ್ಯದೊಳಗ ಯಾರ ಎದೆಯೊಳಗ ಸಂತೋಷದ ದೀಪ ಆರ್ಲಾರ್ದಂಗೆ ಇರ್ತೈತೆಲ್ಲ, ಸಂತೋಷವಾಗಿರೋರ ನಿಜವಾದ ಸಂತರು. ಸಂತರು ಅಂದ್ರ ಸಂತೋಷವಾಗಿರೋರಷ್ಟೇ. ಜೀವನದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ, ಸಂತೋಷದ ದೀಪ ಆರಿರಬಾರದು. ಎಲ್ಲಾ ಗಾಳಿಗಳು ಒಮ್ಮೆ ಬಡತನದ ಗಾಳಿ, ಒಮ್ಮೆ ಸೋಲಿನ ಗಾಳಿ, ಒಮ್ಮೆ ಅಪಮಾನದ ಗಾಳಿ, ಒಮ್ಮೆ ಚುಚ್ಚು ಮಾತುಗಳ ಗಾಳಿ, ಒಮ್ಮೆ ನಿಂದೆಯ ಗಾಳಿ ಮನುಷ್ಯನ ಜೀವನದಲ್ಲಿ ಬೀಸ್ತಿರ್ತೈತಿ. ಅವು ಗಾಳಿ ಬೀಸ್ತಿರಬೇಕು, ಎದೆಯೊಳಗೆ ಸಂತೋಷದ ದೀಪ ಆರ್ಲಾರ್ದಂಗ ನೋಡಿಕೊಳ್ಳೋರಿಗೆ ಸಂತರು ಅಂತ ಕರೀತಾರೆ. ಇದು ಗೊತ್ತಿರಬೇಕು ಮನುಷ್ಯನ. ಇರ್ತೈತಿ ಎಲ್ಲರ ಜೀವನದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಿರ್ತೈತಿ. ಈಗ ಯುವಕರು ಇರ್ತಾರೆ, ಯುವಕರು ನೀವು ಕೇಳ್ರಿ ಅವ್ರಿಗೆ, ಅವ್ರ ಏನಂತಾರಂದ್ರ ಸಾಕಾಗಿ ಹೋಗೈತ್ರಿ ಮನಿ ಅಂದ್ರ ನಮಗ್ ಮನಿಗ್ ಹೋಗಕ್ ಆಗೋದಿಲ್ಲ. ಯಾಕಂದ್ರ ನಮ್ಮ